ಅದೊಂದು ಸರ್ಕಾರಿ ಆಸ್ಪತ್ರೆ ಅಲ್ಲದೆ ರಾಜಕೀಯ ದುರ್ವೀಣರು ಮಾಜಿ ಸ್ಪೀಕರ್ ಹಾಲಿ ಶಾಸಕರಾದಂತ ರಮೇಶ್ ಕುಮಾರ್ ಇರುವ ಸ್ವಗ್ರಾಮವದು ಅಡ್ಗಲ್ ಆದರೆ ಅಲ್ಲಿನ ತಾಲೂಕಿನ ವೈದ್ಯಾಧಿಕಾರಿ ಕಿಂಚಿತ್ತು ಗೌರವವಿಲ್ಲದೆ ವರ್ತಿಸುತ್ತಾರೆ ಗಣರಾಜ್ಯೋತ್ಸವ ಅಂದ್ರೆ ಏನು ಅಂತ ಗೊತ್ತಿಲ್ಲದೇನೆ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರೆ ಇದರ ಬಗ್ಗೆ ವಿಚಾರಣೆ ಮಾಡಿದ್ರೆ ಉಡಾಫೆ ಉತ್ತರ ಕೂಡ ನೀಡ್ತಾರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ಅಡ್ಗಲ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಗಣರಾಜ್ಯೋತ್ಸವದ ಮುಂದಾಳತ್ವ ವಹಿಸಿದ ಡಾಕ್ಟರ್ ಕವಿತಾ ಅವರು ಅಂಬೇಡ್ಕರ್ ಅವರ ಭಾವಚಿತ್ರವಿಲ್ಲದೆ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ ಇದರ ಬಗ್ಗೆ ಕರೆಯ ಮೂಲಕ ವಿಚಾರಣೆ ಮಾಡಿದರೆ ಉಡಾಫ್ ಉತ್ತರ ನೀಡುತ್ತಾರೆ ಈ ವಿಚಾರದ ಬಗ್ಗೆ ನಮ್ಮ ತಂಡ ಕೋಲಾರ ಜಿಲ್ಲಾ ಆರೋಗ್ಯ ಅಧಿಕಾರಿಯಾದ ಜಗದೀಶ್ ಅವರಿಗೆ ಕರೆ ಮಾಡಿದಾಗ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ ಹಲೋ ನನಗೆ ಇವಾಗ ನಿಮಗೆ ಆನ್ಸರ್ ಮಾಡಬೇಕಾ ಅಂತ ಎಲ್ಲಾ ಕ್ವೆಶ್ಚನ್ ಮಾಡ್ತಾರೆ ಸರ್ ಅವರು ಮಾಡಿರೋ ತಪ್ಪನ್ನ ಮುಚ್ಚಿಕೊಳ್ಳೋದಕ್ಕೋಸ್ಕರ ಈ ತರ ಮಾಡೋದು ಕರೆಕ್ಟಾ ಸರ್ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಅರಿಬಿಟ್ಟಿದ್ದಾರೆ ಅವರು ಜನ ಏನಂತ ಅವರೆಲ್ಲ ಕೇಳಲ್ವಾ ಸರ್ ಹೋಗ್ಲಿ ಗಣರಾಜ್ಯೋತ್ಸವ ಏನು ಅಂತ ಅವ್ರಿಗೆ ಗೊತ್ತಿಲ್ವಾ ಸರ್ ಸರ್ಕಾರಿ ಅಧಿಕಾರಿ ಅವರು ಎಷ್ಟು ವರ್ಷದಿಂದ ಸರ್ಕಾರಿ ಅಧಿಕಾರದಲ್ಲಿ ಇರ್ತಾರೆ ಸರ್ ಅದೇ ಹೇಳ್ತಾ ಇದ್ದೆ ಇಂದ ನಮ್ದು ಗಣರಾಜ್ಯೋತ್ಸವ ಗಣರಾಜ್ಯ ಆಗಿದೆ ಸೆಲೆಬ್ರೇಟ್ ಮಾಡ್ತಾ ಬಂದಿದ್ದೀವಿ ಕಳೆದ 73 ವರ್ಷಗಳಲ್ಲಿ ಇದಕ್ಕೆ ಯಾರ ಫೋಟೋ ಇಡಬೇಕು ಯಾರ ಫೋಟೋ ಇಡಬಾರದು ಯಾವ ರೀತಿ ಸೆಲೆಬ್ರೇಟ್ ಹಲವಾರು ಮಾರ್ಗಸೂಚಿಗಳನ್ನ ಇದೆ ಅದನ್ನು ನಾವು ಆಲ್ರೆಡಿ ಅವ್ರಿಗೆಲ್ಲ ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಿ ಏನಾಗಿದೆ ಏನು ಅಂತ ಸರ್ ಏನಾಗಿದೆ ಏನು ಅಂತ ತಿಳ್ಕೊಳ್ಳೋದಕ್ಕೂ ಮೊದಲು ಅವರು ಒಬ್ಬ ಅಧಿಕಾರಿಯಾಗಿ ಸಂವಿಧಾನ ಅಂದ್ರೆ ಏನು ಅಂತ ಗೊತ್ತಿಲ್ಲ ಗಣರಾಜ್ಯೋತ್ಸವ ದಿನ ಏನು ಆಚರಣೆ ಮಾಡಬೇಕು ಅಂತ ಗೊತ್ತಿಲ್ಲ ಯಾವ ಸಂವಿಧಾನ ಬಂದಿದ್ದು ಯಾರಿಂದ ಅಂತಾನೂ ಗೊತ್ತಿಲ್ಲ ಅನ್ಸುತ್ತೆ ಸರ್ ಅವ್ರು ಆತರ ನಡ್ಕೊಂಡಿದ್ದಾರೆ ಇದ್ರ ಬಗ್ಗೆ ಪ್ರಶ್ನೆ ಕೇಳೋರ್ನ ನಿಮ್ಗೆ ಏಕೆಂದ್ರೆ ಇವಾಗ ನಾವು ಅದನ್ನ ಹೇಳ್ಬೇಕಾ ಅದು ಇದು ಅಂತ ಮಾತಾಡ್ತಾರೆ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಸರ್ ವಿಚಾರಣೆ ಮಾಡೋದಲ್ಲ ಕ್ರಮ ತಗೋತೀವಿ ಅದ್ರ ಬಗ್ಗೆ ನೀವು ಯಾವ್ದೇ ರೀತಿಯ ಡೌಟ್ ಇಟ್ಕೋಬೇಡಿ ಯಾಕಂದ್ರೆ ಈಗ ಇವತ್ತು ನೀವು ಆಲ್ರೆಡಿ ಇಶ್ಯೂ ಹ್ಯಾಪನ್ಡ್ ಇಶ್ಯೂ ಹ್ಯಾಪನ್ ಆದ್ಮೇಲೆ ನಾವು ಯಾಕೆ ಆಗಿದೆ ಏನು ಎನ್ಕ್ವೈರಿ ಮಾಡೋದು ಸೊ ಹಾಗಾಗಿ ಎನ್ಕ್ವೈರಿ ಮಾಡಿ ನಿಜವಾಗ್ಲೂ ಇದು ತಪ್ಪಿತಸ್ಥ ಅಂತ ಕಂಡು ಬಂದ್ರೆ ಸರಿ ಸರ್ ಅದ್ರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕಳ್ಸ್ಕೊಡ್ತೀವಿ ಅದ್ರ ಬಗ್ಗೆ ನೀವೇನ್ ಕ್ರಮ ತಗೊಳ್ತೀರಾ ಸರ್ ಅವ್ರಿಗೆ ಒಂದು ನೋಟಿಸ್ ಕೊಟ್ಟು ಇನ್ ಮುಂದೆ ಈ ರೀತಿ ಆಗದಂತ ಕ್ರಮ ಕೈಗೊಳ್ಳಿ ಅಂತ ಒಂದು ನೋಟಿಸ್ ಅವ್ರನ್ನ ನಾವು ನಮ್ಮ ಇದರಲ್ಲಿ ನೆಕ್ಸ್ಟ್ ಕ್ರಮ ತಗೊಳ್ಳಿಕ್ಕೆ ಏನೇನ್ ಕ್ರಮ ತಗೊಳ್ಳಿ ಸರಿ ಸರ್ ಮತ್ತೊಂದ್ ಸಲ ಈ ತರ ತಪ್ಪುಗಳನ್ನ ಮರುಕಳಿಸದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದೇ ಇರುತ್ತೆ ಸರ್ 100% ಯಾಕಂದ್ರೆ ನಾವು ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಯಲ್ಲಿ ನಮ್ಮ ಕೆರಳಿನ ಅಧಿಕಾರಿಗಳ ತರ ಗ್ರೀಟಿಂಗ್ ವಾರಿಯರ್ಸ್ ಮಾಡಿದ್ರೆ ನಾವು ಅದನ್ನ ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅವ್ರ ಬಗ್ಗೆ ಅವ್ರ ಮೇಲೆ ಕ್ರಮ ತಗೋತೀವಿ ಪ್ಲಸ್ ಈ ತರ ಆಗ್ದಂಗೆ ಮುಂದೆ ಎಲ್ಲ ಸರ್ಕ್ಯುಲರ್ ರಿಸೀವ್ ಮಾಡಿ ಅವ್ರಿಗೆ ಬೇರೆ ಡೈರೆಕ್ಷನ್ಸ್ ಕೊಡ್ತೀವಿ ನಾವು ಆಗ್ಲೇ ಕೊಡ್ತಿದೀವಿ ಆದ್ರೂ ನಮ್ ಗೈಡ್ಲೈನ್ಸ್ ಅವ್ರು ವಾಯ್ಲೇಟ್ ಮಾಡೋದ್ರಿಂದ ಅವ್ರನ್ನ ಕ್ರಮ ತಗೊಳ್ಳಿಕ್ಕೆ ನಮ್ಗೆ ಯಾವ್ದೇ ಅಡ್ಡ ಸರ್ ತಗೋತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಸರ್